ಬದಲಾಗದೆ ಇರೋದು ಬದಲಾವಣೆ ಒಂದೇ. ನಮ್ಮ ಸುತ್ತಲೂ ಎಲ್ಲವೂ ಬದಲಾಗಿವೆ, ಬದಲಾಗ್ತಾನೆ ಇವೆ. ಅದರಲ್ಲಿ ಎಷ್ಟೋ ಬದಲಾವಣೆಗಳನ್ನು ನಾವು ನಮ್ಮ ಮನೆಯ ನಾಲ್ಕು ಗೋಡೆಗಳ ಒಳಗೆ ಕೂತ್ಕೊಂಡು ತಿಳ್ಕೊತಾ ಇದ್ದೀವಿ. ಹಾಗೆ ಮನೋರಂಜನೆ ಮಾಧ್ಯಮಗಳು ಬದಲಾಗ್ತಿವೆ. ಇಲ್ಲಪ್ಪ, ಟಿ ವಿ ನ್ಯೂಸ್ ಚಾನೆಲ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಶುಕ್ರವಾರ ಬಿಡುಗಡೆ ಆಗುವ ಚಲನಚಿತ್ರಗಳನ್ನು ನೋಡೋದಕ್ಕೆ ಚಿತ್ರಮಂದಿರಗಳಿಗೆ ಹೋಗಬೇಕು ಅನ್ನೋ ಅನಿವಾರ್ಯ ಇನ್ನು ಮುಂದೆ ಸ್ವಲ್ಪ ಕಡಿಮೆ ಆಗತ್ತೆ. ಯಾಕಂದರೆ ಬದಲಾದ ಈ ಮನೋರಂಜನೆ ಮಾಧ್ಯಮದ ಈ ಹೊಸ ಆಯಾಮದಲ್ಲಿ ನಾವು ನಮ್ಮ ಮನೆಯಿಂದಾನೇ ಫಸ್ಟ್ ಡೇ ಫಸ್ಟ್ ಶೋ ನೋಡಬಹುದು. ನಮಸ್ಕಾರ, ನಾನು ಕೈರಂ ವಾಶಿ. ಆ್ಯಂಡ್ ಹಾಗೆ ಬಿಡುಗಡೆಯಾದ ಇವತ್ತಿನ ಚಿತ್ರ ರಘು ಸಮರ್ಥ್ ಅವರ ಲಾ. ಕಾನ್ವಿಕ್ಟ್ ಆಕ್ವಿಟೆಡ್ ಆಗಿರೋದನ್ನು ಸುಮಾರು ನೋಡಿದ್ದೀವಿ, ಆದರೆ ಅದನ್ನು ಉಲ್ಟಾ ಮಾಡೋ ರಘು ಅವರ ಈ ಐಡಿಯಾ ಚೆನ್ನಾಗಿದೆ. ಕ್ರೈಮ್ ಇನ್ವೆಸ್ಟಿಗೇಷನ್ ಕಥೆಗಳಲ್ಲಿ ಬೇಸಿಕ್ ಏನಪ್ಪ, ಕ್ರೈಮ್ ನಡೆದಿರಬೇಕು, ನಡೆದಿರಲೇಬೇಕಾ ಅಂತ ರಘು ಸಮರ್ಥ್ ಇಲ್ಲಿ ಕೇಳಿದ್ದಾರೆ. ಸಾಮೂಹಿಕ ಬಲಾತ್ಕಾರದ ಕೇಸ್ ಒಂದನ್ನು ವಿಕ್ಟಿಮ್ ಅಲ್ಲ ಲಾಯರ್ ನಂದಿನಿ ವರ್ಧನ್ ಪ್ಲೇಡ್ ಬೈ ಡೆಬ್ಯೂಟಾಂಟ್ ರಾಗಿಣಿ ಪ್ರಜ್ವಲ್ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ನೋಡೋಕೆ ಇಂಟ್ರೆಸ್ಟಿಂಗ್ ಆಗಿತ್ತು. ಡೈರೆಕ್ಟ್ OTT ರಿಲೀಸ್ ಅನ್ನೋ ಈ ಪ್ಲಾಟ್ಫಾರ್ಮ್ ಸಿಕ್ಕಿರೋದ್ರಿಂದ ಫೀಮೇಲ್ ಸೆಂಟ್ರಿಕ್, ಫೀಮೇಲ್ ಲೆಡ್ ಫಿಲ್ಮ್ಸ್ ಹೆಚ್ಚಾಗತ್ತೆ ಅನ್ನೋದು ತುಂಬ ಜನರ ಅಭಿಪ್ರಾಯ. ಅದು ಖಂಡಿತವಾಗ್ಲೂ ಒಂದು ರೀತಿಲಿ ಒಳ್ಳೆಯದೇ. ಆದರೆ ಮಹಿಳಾ ಶೋಷಣೆಯ ಹೊರಗು ನಿರ್ದೇಶಕರು ಕಥೆಗಳನ್ನು ಆಯ್ಕೆ ಮಾಡಿಕೊಳ್ತಾರೆ ಅಂತ ನಂಬಿದ್ದೀನಿ. ಉದಾಹರಣೆಗೆ ಒಂದು ಫೀಮೇಲ್ ಲೆಡ್ ಫುಲ್ ಲೆಂತ್ ಕಾಮಿಡಿ. ಆನ್ ದಿ ಸೇಮ್ ಲೈನ್ಸ್ ಈ ಫಿಲಮ್ ಕೂಡ ಸಾಮೂಹಿಕ ಬಲಾತ್ಕಾರವಲ್ಲದೆ ಬೇರೆ ಯಾವುದಾದ್ರೂ ಕ್ರೈಮ್ನ ಅದರ ಕೋರಾಗಿ ಇಟ್ಕೊಂಡಿದ್ದರೆ ವಿಥೌಟ್ ಚೇಂಜಿಂಗ್ ಎನಿಥಿಂಗ್ ಎಲ್ಸ್ ಹೇಗಿರ್ತಿತ್ತು ಅನ್ನೋ ಆಲೋಚನೆ ನನಗೆ ಬಂದಿದ್ದಂತೂ ನಿಜ. ಸುಧಾರಾಣಿ, ಅಚ್ಯುತ್, ಅವಿನಾಶ್, ನಟರಂಗ ರಾಜೇಶ್, ಕೃಷ್ಣ ಹೆಬ್ಬಾಳೆ ಇವರೆಲ್ಲರೂ ತುಂಬ ಫಿಲಮ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಆ್ಯಂಡ್ ಇರ್ರೆಸ್ಪೆಕ್ಟಿವ್ ಆಫ್ ದಿ ರೋಲ್ ಗಿವೆನ್ ಟು ದೆಮ್, ಒಂದು ಮಿನಿಮಮ್ ಗ್ಯಾರಂಟಿ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ ಇಲ್ಲೂ ಹಾಗೆ. ಇವರೆಲ್ಲರ ಪರ್ಫಾರ್ಮೆನ್ಸ್ ಇನ್ನೂ ಸ್ಪೆಷಲ್ ಆಗಿರಬೇಕು ಅಂದರೆ ರೈಟಿಂಗು ಡೈರೆಕ್ಷನ್ನು ಇನ್ನೂ ಉನ್ನತವಾಗಿರಬೇಕು. ಸುಮಾರು ದಿನಗಳ ನಂತರ ಮುಖ್ಯಮಂತ್ರಿ ಚಂದ್ರು ಅವರನ್ನು ನೋಡಿದ್ದು ಖುಷಿಯಾಯಿತು. ವಾಸುಕಿ ವೈಭವ್ ಅವರ ಸಂಗೀತ, ಅವರ ಗಾಯನದಲ್ಲಿ ಒಂದು ಹಾಡು ಕೂಡ ಇದೆ. ಹಾಡುಗಳಿಗಾಗೋ ರೀರೆಕಾರ್ಡಿಂಗಾಗೋ ಫಿಲಮ್ನ ನೋಡಿದಾಗ ಪ್ರಾಯಶಃ ಅವರ ತಲೆಗೆ ಬಂದ ಥಾಟ್ ಮೋಸ್ಟ್ಲಿ ನನ್ನ ಹಾಗೆ, ಇನ್ನೂ ಬೇಕಾಗಿದೆ. ತೂಕಾನೇ ಇಲ್ಲದಿರೋ ಕಾಮಿಡಿ ಹಾಗೂ ಆ ಫ್ರೆಂಡ್ಸ್ ಪಾತ್ರಗಳು, ಕೆಲವು ಔಟ್ ಆಫ್ ಪ್ಲೇಸ್ ಸೀನ್ಗಳು, ಕೆಲವು ಆ್ಯಕ್ಟ್ರೆಸ್ಗೆ ಇರೋ ಲಿಮಿಟೇಷನ್ಸು, ಡೈಲಾಗ್ಸ್ನಲ್ಲಿರೋ ಕ್ಲೀಷೆಗಳು, ಇವೆಲ್ಲ ಈ ಫಿಲಮ್ನ ಹಾಗೂ ಆಡಿಯನ್ಸ್ನ ಸ್ವಲ್ಪ ಹಿಂದೆ ತಳ್ಳೋ ಅಂಶಗಳು. ಒಂದು ಫಿಲಮ್ನ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂತ ನಾನು ನೋಡೋಕೆ ಇಷ್ಟಪಡಲ್ಲ, ಆದರೆ ಇಲ್ಲಿ ಎವಿಡೆಂಟಾಗಿ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಬೆಟರ್ ಆಗಿತ್ತು. ಯಾವ ಮಟ್ಟಕ್ಕೆ ಅಂದರೆ, ಫಸ್ಟ್ ಹಾಫ್ ನೋಡುವಾಗ ಈ ಲಾನಲ್ಲಿ ನಮಗೆ ಜಸ್ಟಿಸ್ ಡಿನೈಡೆ ಅಂತ ಅನಿಸಿದ್ದು, ಸೆಕೆಂಡ್ ಹಾಫ್ ನೋಡಿದ ಮೇಲೆ ಜಸ್ಟಿಸ್ ಡಿನೈಡ್ ಅಲ್ಲ ಆದರೆ ಜಸ್ಟಿಸ್ ಡಿಲೇಡ್ ಅಂತೂ ಹೌದು ಅಂತ ಅನ್ನಿಸ್ತು. ಒಟ್ಟಿನಲ್ಲಿ ನೀವು 16 ವರ್ಷಗಳನ್ನು ಕಳೆದಿದ್ದು ಈ ಲಾಕ್ಡೌನಲ್ಲಿ ಸಮಯನ ಹೇಗಪ್ಪ ಕಳೆಯೋದು ಅಂತ ಯೋಚನೆ ಮಾಡ್ತಿದ್ರೆ, ನೀವು ಈ ಫಿಲಮ್ನ ಪ್ರೈಮ್ ವಿಡಿಯೋನಲ್ಲಿ